ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ದಿನ ನಾನು ಕುವೆಂಪುರವರು ಬರೆದಿರುವಂತಹ ಒಂದು ಪದ್ಯವನ್ನು ಓದ್ತಾ ಇದ್ದೇನೆ. ಪದ್ಯದ ಹೆಸರು ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ. ತುಂಗಾ ತೀರದ ಬಲಗಡೆಯಲ್ಲಿ ಇಂದಲ್ಲಿದ್ದುದು ಬೊಮ್ಮನಹಳ್ಳಿ, ಅಲ್ಲೇ ನಿಲಿಗಳ ಕಾಟವೇ ಕಾಟ, ಅಲ್ಲಿಯ ಜನಗಳಿಗತಿಗೋಳಾಟ. ಇಲಿಗಳು ಬಡಿದವು ನಾಯಿಗಳ, ಇಲಿಗಳು ಕಡಿದವು ಬೆಕ್ಕುಗಳ, ಕೆಲವನು ಕೊಂದವು ಕೆಲವನು ತಿಂದವು, ಕೆಲವನು ಬೆದರಿಸಿ ಹಿಂಬಾಲಿಸಿದವು. ಅಲ್ಲಿಯ ಮೂಷಿ ಕನಿಕರವು ಸೊಕ್ಕಿ, ಎಲ್ಲರ ಮೇಲೆಯೂ ಕೈಬಾಯಿಕ್ಕಿ, ಹೆದರಿಕೆ ಇಲ್ಲದೆ ಬೆದರಿಕೆ ಇಲ್ಲದೆ ಕುಣಿದವು ಯಾರನ್ನು ಲೆಕ್ಕಿಸದೆ. ಹಾಲಿನ ಮಡಕೆಯ ನೊಡೆದವು ಕೆಲವು, ಅನ್ನದ ಗಡಿಗೆಯ ಪುಡಿ ಮಾಡಿದವು, ಬಡಿಸುವ ಅಡುಗೆಯ ಬಟ್ಟನ ತಡೆದು, ಕೈಯಲ್ಲಿರುವ ಸಟುಗವ ಭೀತಿಯೇ ಇಲ್ಲದೆ ನೆಕ್ಕಿದವು. ಈ ಪರಿ ತಿನ್ನುತ್ತ ಸೊಕ್ಕಿದವು, ಧಾನ್ಯವೆಲ್ಲಿಯೂ ಮಿಕ್ಕಿದವು. ಟೋಪಿಯ ಒಳಗಡೆ ಗೂಡನ್ನು ಮಾಡಿ ಹೆತ್ತವು ಮರಿಗಳನ್ನು, ಪೇಟದ ಒಳಗಡೆ ಆಟವನಾಡಿ ಕಿತ್ತವು ಸರಿಗೆಯನು. ಗೋಡೆಗೆ ತಗುಲಿಸಿದಂಗಿಯ ಜೇಬನು ದಿನವೂ ಜಪ್ತಿ ಮಾಡಿದವು, ಮಲಗಿರೆ ಹಾಸಿಗೆಯನೆ ಅರಿದವು, ಕೇಶ ಛೇದನವ ಮಾಡಿದವು. ಬೆಣ್ಣೆಯ ಕದ್ದವು ಬೆಲ್ಲವ ಮೆದ್ದವು, ಎಣ್ಣೆಗೆ ಬಿದ್ದವು ದಿನದಿನವು. ಗೌಡರು ಮಾತಾಡುತ್ತ ಕುಳಿತಲ್ಲಿ ಬಹಳ ಗಲಾಟೆಯ ಮಾಡಿದವು, ಗರತಿಯರಾಡುವ ಅರಟೆಗೆ ತುಂಬ ತೊಂದರೆ ಇತ್ತವು ಗಜಿಬಿಜಿ ಮಾಡಿ. ಊರಿನ ಮಕ್ಕಳ ಕೈಯಲ್ಲಿದ್ದ ತಿಂಡಿಯ ಕಸಿದವು ಧೈರ್ಯದಲ್ಲಿ. ಇಲಿಗಳ ಕೊಲ್ಲಲು ಊರಿನ ಜನರು ತುಂಬಾ ಯತ್ನವ ಮಾಡಿದರು, ಕಡಿದರೆ ಮುರಿದವು ಕತ್ತಿಗಳೆಲ್ಲ, ಹೊಡೆದರೆ ಮುರಿದವು ಕೋಲುಗಳು. ಇಲಿಗಳ ಬೇಟೆಯ ನಾಡುತ್ತಲಿರಲು ಮುರಿದವು ತಿಮ್ಮನ ಕಾಲುಗಳು. ಬೇಟೆಯ ನಾಡಲು ಅಡುಗೆಯ ಮನೆಯಲ್ಲಿ ಬಿದ್ದಳು ಬಳೆಯೊಡೆದಚ್ಚಮ್ಮ, ಭೃಂಗಾಮಲಕದ ತೈಲವ ಹಚ್ಚಿದ ಶೇಷಕ್ಕನ ನುಣ್ಣನೆ ಪಣಿವೇಣಿ. ಬೆಳಗಾಗುತ್ತಲೇಳಿ ಕನ್ನಡಿ ನೋಡೆ, ಇಲಿಗಳಿಗಾಗಿತ್ತೂಟದ ಪೇಣಿ. ನುಗ್ಗುತ್ತ ಕೊಟ್ಟಿಗೆ ಗಿರುಳಿನ ಹೊತ್ತು, ಉಂಡವು ತಿಂದವು ದನಗಳ ಕೆಚ್ಚಲ, ಅರಿದವು ಕರುಗಳ ಬಾಲಗಳ. ಸಿದ್ದೋಜೈಗಳ ಶಾಲೆಗೆ ಹೋಗಿ ಪಾಠವ ಬೋಧಿಸುತ್ತಿದ್ದಾಗ, ಅಂಗಿಯ ಜೇಬಿನ್ ಹೆಳವಿಲಿಯೊಂದು ಚಂಗನೆ ನೆಗೆಯಿತು ತೂತನು ಮಾಡಿ. ಲೇವಡಿ ಎಬ್ಬಿಸೆ ಬಾಲಕರೆಲ್ಲ, ಗುರುಗಳಿಗಾಯಿತು ಬಲುಗೇಲಿ. ಹರಿಯಲು ರೇಷ್ಮೆಯ ರವಕೆಯ ಕಣಗಳ, ಕೊಚ್ಚಲು ಕಾಗಿನ ಸೀರೆಯನು, ಮುಂಗಾಣದೆ ಜಟ್ಟಕ್ಕನು ಹೋಗಿ ಬತ್ತಿದ ಕೆರೆಯನು ಹಾರಿದಳು, ಸತ್ತೇ ಎನ್ನುತ್ತ ಚೀರಿದಳು. ಬೆಳಗಿನ ಜಾವದಿ ಏಳುತ್ತ ನೋಡಲು ಭಟ್ಟಾಶಾಸ್ತ್ರಿಯ ಜನಿವಾರ, ಇಲಿಗಳಿಗಾಗಿತ್ತ ಹಾರ. ಒಂದಿಲಿ ಸತ್ತರೆ ಎರಡಿಲಿಯಾದ, ಕೊಂದರೆ ಒಂದನು ಎರಡೈ ತಂದವು. ಇಲಿಗಳ ಕಾಟವ ಸಹಿಸಲು ಆರದೆ ಊರಿನ ಜನರೆಲ್ಲರೂ ಒಂದಾಗಿ ಮೂಷಿಕ ಯಾಗವ ಮಾಡಿದರು, ದೇವರ ಪೂಜೆಯ ಮಾಡಿದರು. ಹರಕೆಯ ಹೊತ್ತರು, ಕಾಣಿಕೆ ತೆತ್ತರು, ಮಂತ್ರವ ದಿನ ದಿನ ಹೇಳಿದರು. ನಿಷ್ಫಲವಾದವು ಮಂತ್ರಗಳೆಲ್ಲ, ಬಾಯ್ ಕಳೆದರು ಶಾಸ್ತ್ರಿಗಳೆಲ್ಲ. ಕಣ್ ಬಿಟ್ಟರು ಪಂಡಿತರೆಲ್ಲ, ಕಂಬನಿಗರೆದರು ಜನರೆಲ್ಲ. ಮುಂದಿನ ಮಾರ್ಗವ ಕಾಣದೆ ಜನರು, ಗೌಡನ ಬಳಿ ಹೋದರು ಗುಂಪಾಗಿ. ಗೌಡನು ಮನೆಯಿಂದೀಚೆಗೆ ಬಂದನು, ಕಂಗಳ ನರಳಿಸಿ ಬೆರಗಾಗಿ. ಕೂಗಿದರೆಲ್ಲರೂ ಗೌಡನ ಕುರಿತು, ಗೌಡನು ನಿಂತನು ಮೈಮರೆತು. ತೂ ಚೀ ಗೌಡನೆ ನೀ ಹಾಳಾಗ, ಮಾರಿಯ ಇಲಿಗಳ ಕೊಲ್ಲಿಸು ಬೇಗ. ತೆರಿಗೆಯ ಮಾತ್ರ ಕಾಸು ಬಿಡದೆ, ಹೊಡೆದು ಬೈದು ಎತ್ತುವೆ ನೀನು. ನಿನ್ನ ರುಮಾಲಿನ ಜರಿ ಹಾಳಾಗ, ನಿನ್ನೀ ಗಂಟಲು ಕೆಟ್ಟೇ ಹೋಗ. ಇಲಿಗಳ ಸಹಿಸೆವು ಕೊಲ್ಲಿಸು ಬೇಗ, ಬೆಂಕಿಯ ನಿಡುವೆವು ನಿನ್ನೀ ಮನೆಗೆ. ಕೊಲ್ಲಿಸದಿರೆ ಬರೆ ಇಡುವೆವು ನಿನಗೆ. ಹೆಸರಿಗೆ ಮಾತ್ರ ಗೌಡನೆ ನೀನು, ಮಾನವೇ ಇಲ್ಲವೇ ಚೀ ನಿನಗೇನು. ಈ ಪರಿ ಬೈದರು ಜನರೆಲ್ಲ, ಗೌಡನು ಬಾಯೇ ಬಿಡಲಿಲ್ಲ. ಜನರೆಲ್ಲ ಹಿಂದಿರುಗಿದ ಮೇಲೆ ಗೌಡನು ಓಡಿದ ಚಾವಡಿಗೆ, ಕರೆದನು ಊರಿನ ತಲೆಯಾಳುಗಳ. ಕಟ್ಟೆಯೊಳಲಿಯೇ ಸಭೆ ಸೇರಿದರು, ದಿನವೆಲ್ಲ ಚರ್ಚೆಯ ಮಾಡಿದರು, ದಿನವೆಲ್ಲ ವಾದವ ಹೂಡಿದರು. ಹೊರಟವು ಯುಕ್ತಿಯ ಮಾತುಗಳು, ಮಾತಳು ಮನೆಯನ್ನು ಕಟ್ಟಿದರು. ಅಂತೂ ಇಲಿಗಳ ಕೊಲ್ಲುವ ಬಗೆಯು ಒಬ್ಬರಿಗಾದರೂ ಒಳೆಯಲೇ ಇಲ್ಲ. ಗೌಡನು ತಲೆ ಒಡೆದುಕೊಂಡ, ಅಲ್ಲದೆ ಎದೆ ಬಡ್ಕೊಂಡ. ಕಡೆಗಾರಂಗೆ ಗೌಡನು ಊರಿಗೆ ಬೆಂಕಿಯ ಹಾಕುವ ಸಲಹೆಯ ಕೊಟ್ಟ. ಊರನೆ ಖಂಡಿತ ಬಿಡಬೇಕೆಂದು ರಾಮಶಾಸ್ತ್ರಿಗಳಾಡಿದರು. ತಿಪ್ಪಂಭಟ್ಟರು ಚಿಂತಿಸಿ ದೇವರು ಮಾಡಿದ್ದಾಗಲಿ ಎಂದರು.
ಸಲಹೆಗಳೆಲ್ಲ ಮುಗಿದ ಮೇಲೆ ಗೌಡನು ಜನರನ್ನು ಕುರಿತಿಂತೆಂದ. ಇಲಿಗಳ ಕೊಲ್ಲಲು ದಾರಿಯ ನಾರು ತೋರಿಸಿಕೊಡುವರು, ಅವರಿಗೆ 6,000 ನಾಣ್ಯಗಳೀಯುವೆ ನಾನು, ತಿಳಿದವರಿದ್ದರೆ ಬನ್ನಿರಿ ಏನು. ಒಬ್ಬರ ಮೊಗವನ್ನು ಒಬ್ಬರು ನೋಡಿ ಮಾತಾಡದೆ ಇದ್ದರು ಜನರೆಲ್ಲ. ಗೌಡನು ಕೂಗಿದ ಮೊದಲನೇ ಸಾರಿ ಯಾರೂ ಮುಂದಕ್ಕೆ ಬರಲೇ ಇಲ್ಲ. ನಾಣ್ಯಗಳೆಂಬ ಮಾತನ್ನು ಕೇಳಿ ಮುಂಗೈ ಶೆಟ್ಟರು ಕೋಪವ ತಾಳಿ ಬ್ರಹ್ಮನ ರಾಣಿಯ ದೂರಿದರು. ಮೆದುಳನ್ನು ನೀಡದೆ ತಲೆಯನ್ನು ಮಾಡಿದ ಕಮಲ ಜನನನ್ನು ಬೈದಾಡಿದರು. ಸುತ್ತಲೂ ನೋಡುತ್ತ ಗೌಡನು ಮತ್ತೆ 2ನೇ ಸಾರಿಯು ಕೂಗಿದನು. ಆಸೆಯನ್ನೆಲ್ಲವ ನೀಗಿದನು. ಕೂಗಿದಾತನು 3ನೇ ಸಾರಿ ಮಾತೇ ಇಲ್ಲ, ಎಲ್ಲಿಯೂ ಮೌನ. ಮುಂದಲೆ ಹಿಂದಲೆ 2 ಉಜ್ಜುತ್ತ ಕಂಗಳ ಕೆರಳಿಸಿ ಹಲ್ಲನ್ನು ಕಡಿಯುತ್ತ ಶೆಟ್ಟರು ಬಲು ಪೇಚಾಡಿದ. ಆವೇಶವದಯ ಪಾಲಿಸು ಎನ್ನುತ್ತ ವಾಣಿಯ ಪರಿಪರಿ ಬೇಡಿದರು. ಏನಿದು ಗುಜುಗುಜು ಗುಂಪಿನಲಿ, ನೋಡಿದರೇನಾಶ್ಚರ್ಯವನು ಆಲಿಸಿ. ದೂರದ ಕಿಂದರಿ ನಾದ, ಬರುವನು ಯಾರೋ ಕಿಂದರಿ ಜೋಗಿ, ಹತ್ತಿರವೈತಂದ. ಬಂದಿತು ಜನರಿಗೆ ಒಂದಾನಂದ, ನೋಡಿರಿ ನೋಡಿರಿ ಕಿಂದರಿ ಜೋಗಿ. ನೋಡಿದರೆಲ್ಲರೂ ಬೆರಗಾಗಿ, ಬಂದನು ಕಿಂದರಿ ಜೋಗಿ. ಕೆದರಿದ ಕೂದಲ ಗಡ್ಡದ ಜೋಗಿ, ನಾನಾ ಬಣ್ಣದ ಬಟ್ಟೆಯ ಜೋಗಿ, ಕೈಯಲ್ಲಿ ಕಿಂದರಿ ಹಿಡಿದ ಜೋಗಿ. ಕುದುರೆಯ ಗೊರಸಿನ ಅಡಿಗಳ ಜೋಗಿ, ಕಡವೆಯ ಕೊಂಬಿನ ತಲೆಯ ಜೋಗಿ, ಆನೆಯ ಕಿವಿಗಳ ಕಿಂದರಿ ಜೋಗಿ, ಹಂದಿಯ ದಾಡೆಯ ಕೋರೆಯ ಜೋಗಿ, ಮಂಗನ ಮೂತಿಯ ಮುಡಿದಿಹ ಜೋಗಿ. ಬಂದನು ಕಿಂದರಿ ಜೋಗಿ, ಆರುತ್ತ ತೇಲುತ್ತಲಿಳಿದನು ಜೋಗಿ. ಕೈ ಮುಗಿಯುತ್ತ ಕಣ್ದೆರೆದು ಹಿಂದಕ್ಕೆ ಸರಿಯುತ್ತ ಜನರೆಲ್ಲ, ದಾರಿಯ ಬಿಟ್ಟರು ಕಿಂದರಿ ಜೋಗಿಗೆ. ಜೋಗಿಯು ಹತ್ತಿರ ಗೌಡನ ಕಟ್ಟೆಯ, ಗೌಡನ ಹೃದಯವು ಬಾಯಿಗೆ ಬಂದಿತು, ಗಡಗಡ ನಡುಗಿದನು. ತೊದಲುತ್ತ ಬೆದರುತ್ತ ಕಂಪಿತ ಕಂಠದಿ ನೀನಾರೆಂದನು ಜೋಗಿಯ ಕುರಿತು. ಅದಕಾ ಜೋಗಿಯು ಹಿಂತೆಂದ, ಕೇಳಿದರೆಲ್ಲರೂ ಬಾಯ್ಬಿಟ್ಟು. ಹಿಮಗಿರಿಯಲ್ಲಿಹ ಜೋಗಿಯು ನಾನು, ಪರಮೇಶ್ವರನಿಗೆ ಗೆಳೆಯನು ನಾನು. ನಿಮ್ಮೀ ಗೋಳನು ಕೇಳಿದ ಶಿವನು ನನ್ನನ್ನಿಲ್ಲಿಗೆ ಕಳುಹಿದನು. ಇಲಿಗಳನ್ನೆಲ್ಲ ಕೊಂದರೆ 6,000 ನಾಣ್ಯಗಳೀಯುವೆ ಏನು. ಹುಕ್ಕಿತು ಗೌಡನ ಸಂತಸ, ಸಹಬಾಷೆಂದರು ಜನರೆಲ್ಲ. ಗೌಡನು ಜೋಗಿಯ ಕುರಿತಿಂತೆಂದ. ಜನರದನ್ನೆಲ್ಲ ಕೇಳಿದರು. ಬೇಕಾದುದನ ಕೊಡುವೆನು ಜೋಗಿ, 6ಕ್ಕಿನ್ನೆರಡಾದರೂ ಕೊಡುವೆನು. ಬೇಕಾದುದನ್ನೆಲ್ಲ ನೀ ಕೇಳು, ಊರೇ ನಿನ್ನದು ನಾ ನಿನ್ನಾಳು. ಆದರೆ ಒಂದೇ ಸಂದೇಹ, ಇಲಿಗಳ ನೋಡಿಪ ಶಕ್ತಿಯು ನಿನಗೆ ನಿಜವಾಗಿರುವುದು ಹೌದಷ್ಟೇ. ಜೋಗಿಯು ಹಿಂತಿರುಗೆಲ್ಲರ ನೋಡಿ ಕೈಯ ಕಿಂದರಿಯನ್ನು ಸರಿ ಮಾಡಿ, ಗಡ್ಡವ ನೀವುತ್ತ ದುರುದುರು ನೋಡಿ ಗೌಡನ ಕಡೆ ತಿರುಗಿತ್ತೆಂದೆಂದ. ಕೃತಯುಗದೊಳು ಕೈಲಾಸದೊಳು ಇಲಿಗಳ ಕಾಟವು ಮಿತಿಮೀರೆ, ಇಲಿಗಳ ಕೊಲ್ಲುವೆನೆಂಬ ರೋಷ ಏರಲು ಭೈರವನಾದನು ಈಶ. ಆದರೂ ಆಗದೆ ಮೂಷಿಕ ನಾಶ, ನಂದಿಯ ಕಳುಹಿದನೆನ್ನೆಡೆಗೆ, ಕೊಂದೆನು ಅವುಗಳ ಕಡೆಗೆ. ಕಾಮನ ದಹಿಸಿದ ಅಣೆಗಣ್ಣು, ಮೂಷಿಕ ರೋಮವ ಸುಡಲಿಲ್ಲ. ಬೊಮ್ಮನಹಳ್ಳಿಯ ಜನರೇ ಕೇಳಿ, ಮುಂದಿನ ಕಥೆಯನ್ನು ಮುಗಿಸುವೆ ಹೇಳಿ. ದ್ವಾಪರ ಯುಗದಳು ವೈಕುಂಠದಳು, ಮೂಷಿಕ ಸೈನ್ಯಕ್ಕೂ ಜಯ ವಿಜಯರಿಗೂ ಭೀಕರ ಕಾಳಗ ಜರುಗಿತ್ತು. ಕಡೆಗೆ ಆ ಜಯ ವಿಜಯರು ವಿಷ್ಣುವಿನೆಡೆಗೆ ಓಡುತ್ತ ಹೋದರು ಮೊರೆ ಇಡಲು. ಮೂಷಿಕ ಸೈನ್ಯಕ್ಕೆ ಮೈಸೋತು, ಕಡೆಗಾ ವಿಷ್ಣುವೆ ಚಕ್ರವ ಹಿಡಿದು ಮೂಷಿಕ ಕುಲವನೆ ಕೊಲ್ಲುವೆನೆಂದು ಕದನವನಾಡಲು ಇಲಿಗಳ ಕೂಡೆ ಮೂರ್ಛೆಗೆ ಸಂದನು ಬಲು ಬಳಲಿ. ವಿಷ್ಣುವೆ ಸೋತನು ಕದನದಲ್ಲಿ, ಪೀತಾಂಬರವನ್ನು ಹರಿದವು ಕೆಲವು, ಚಕ್ರದ ಹಲ್ಲನ್ನು ಮುರಿದವು ಕೆಲವು, ಕೌಸ್ತುಭ ರತ್ನವನ ಅಪಹರಿಸಿದವು, ಶಂಖವ ಬೂಮ್ ಬೂಮ್ ಊದಿದವು, ಗದೆಯನ್ನೆಳೆದು ಬಿಸಾಡಿದವು. ರಾಕ್ಷಸ ಕೋಟಿಯ ಕೊಂದ ಚಕ್ರವು ಬರಿದಾಯಿತು ಇಲಿಗಳ ಮುಂದೆ. ಕಡೆಗೆನ್ನನು ಕರೆ ಕಳುಹಿದನು, ಮೂಷಿಕ ನಾಶವ ಮಾಡಿದೆನು. ಕಿಂದರಿ ಜೋಗಿಯೇ ನಿಲ್ಲಿಸು ಸಾಕು, ನೀ ಗಟ್ಟಿಗನೆಂಬುದು ಗೊತ್ತಾಯ್ತು. ನಿನ್ನ ಪರಾಕ್ರಮಕ್ಕಂತ್ಯವೇ ಇಲ್ಲ, ಗೆಳೆಯರು ವಿಷ್ಣು ಮಹೇಶ್ವರರೆಲ್ಲ. ನಮ್ಮೂರಿಲಿಗಳ ಸಂಹರಿಸು, ಬೇಕಾದುದನ ನೀಯುವೆವು ಎಂದನು ಗೌಡನು ಸಂತಸದಿ. ಜನಗತಿಗ ಆನಂದದ ಅತ್ಯಾನಂದ. ಮರು ಮಾತಾಡದೆ ಕಿಂದರಿ ಜೋಗಿ, ಕಟ್ಟೆಯ ನಿಳಿದನು ಬೀದಿಗೆ ಹೋಗಿ. ಗಡ್ಡವ ನೀವುತ ಸುತ್ತಲು ನೋಡಿ, ಮಂತ್ರವ ಬಾಯಲ್ಲಿ ಮಣಮಣ ಹಾಡಿ ಕಿಂದರಿ ಬಾರಿಸತೊಡಗಿದನು. ಜಗವನೆ ಮೋಹಿಸುತ್ತಾನಾದ.
ಏನಿದು ಏನಿದು ಗಜಿಬಿಜಿಯಲ್ಲಿ ಊರನೆ ಮುಳುಗಿಪನಾದವಿದೆಲ್ಲಿ ಇಲಿಗಳು ಇಲಿಗಳು ಇಲಿಗಳ ಹಿಂಡು ಬಳಬಳ ಬಂದವು ಇಲಿಗಳ ದಂಡು. ಅನ್ನದ ಮಡಕೆಯ ನಗುಲಿದವು ಟೋಪಿಯ ಗೂಡನ್ನು ತ್ಯಜಿಸಿದವು ಬಂದವು ಅಂಗಿಯ ಜೇಬನು ಬಿಟ್ಟು ಮಕ್ಕಳ ಕಾಲಿನ ಚೀಲವ ಬಿಟ್ಟು ಹಾರುತ್ತ ಬಂದವು ಓಡುತ್ತ ಬಂದವು ನೆಗೆಯುತ್ತ ಬಂದವು ಕುಣಿಯುತ್ತ ಬಂದವು ಜೋಗಿಯು ಬಾರಿಸೆ ಕಿಂದರಿಯ. ಸಣ್ಣಿಲಿ ದೊಡ್ಡಿಲಿ ಮೂಗಿಲಿ ಸುಂಡಿಲಿ ಅಣ್ಣಿಲಿ ತಮ್ಮಿಲಿ ಅವ್ವಿಲಿ ಅಪ್ಪಿಲಿ ಮಾವಿಲಿ ಬಾವಿಲಿ ಅಕ್ಕಿಲಿ ತಂಗಿಲಿ ಗಂಡಿಲಿ ಹೆಣ್ಣಿಲಿ ಮುದುಕಿಲಿ ಹುಡುಗಿಲಿ ಎಲ್ಲ ಬಂದವು ಓಡೋಡಿ ಜೋಗಿಯು ಬಾರಿಸೆ ಕಿಂದರಿಯ. ಬಂದವು ನಾನಾ ಬಣ್ಣದ ಇಲಿಗಳು ಕೆಂಪಿನ ಇಲಿಗಳು ಹಳದಿಯ ಇಲಿಗಳು ಬೆಳ್ಳಿಲಿ ಕರಿಯಿಲಿ ಗಿರಿಯಿಲಿ ಒಲದಿಲಿ ಕುಂಕುಮ ರಾಗದ ಚಂದನ ರಾಗದ ಹಸುರಿನ ಬಣ್ಣದ ಪಚ್ಚೆಯ ವರ್ಣದ ಸಂಜೆಯ ರಾಗದ ಗಗನದ ರಾಗದ ನಾನಾ ವರ್ಣದ ಇಲಿಗಳು ಬಂದವು ಕುಣಿಯುತ್ತ ನಲಿಯುತ್ತ ಸಂತಸದಿ ಜೋಗಿಯು ಬಾರಿಸೆ ಕಿಂದರಿಯ. ನೋಡಿರಿ ಕಾಣಿರಿ ಬರುತಿಹವಿನ್ನು ಅಟ್ಟದ ಮೇಲಿಂಬರುವವು ಕೆಲವು ಕಣಜದ ಕಡೆಯಿಂಬರುವವು ಕೆಲವು. ಓಹೋ ಬಂದವು ಹಿಂಡಿಂಡಾಗಿ ಕುಂಟಿಲಿ ಕಿವುಡಿಲಿ ಹೆಳವಿಲಿ ಮೂಗಿಲಿ ಚೀ ಪೀ ಎನ್ನುತ್ತ ಕೂಗುತ್ತಲೋಡಿ ಗಹಗೈಸುತ್ತ ನೆರೆ ನಲಿದಾಡಿ ಬಂದಿತು ಮೂಷಿಕ ಸಂಕುಲವು ಜೋಗಿಯು ಬಾರಿಸೆ ಕಿಂದರಿಯ. ಬೊಮ್ಮನ ಹಳ್ಳಿಯ ಕಿಂದರಿ ಜೋಗಿ ಹೊರಟನು ತುಂಗಾ ನದಿಯೆಡೆಗಾಗಿ ಕಿಂದರಿ ನಾದವು ಗಗನಕ್ಕೇರಿತು ಇಲಿಗಳನ್ನೆಲ್ಲ ಮನಮೋಹಿಸಿತು. ಕಿಂದರಿ ಜೋಗಿಯ ಹಿಂಬಾಲಿಸಿದರು ಜನಗಳು ನೋಡಲು ಕೌತುಕವ ಜೋಗಿಯು ನಡೆದನು ಇಲಿಗಳು ನಡೆದವು ಸೇರಿದರೆಲ್ಲರೂ ನದಿಯೆಡೆಯ. ಹೊಳೆಯ ಮರಳಿನ ಗುಡ್ಡೆಯ ತುಂಬ ನೋಡಿದರೆಲ್ಲಿಯೂ ಇಲಿ ಗುಂಪೆ ಉಸಿರಾಡದೆ ನಿಂತರು ಜನರೆಲ್ಲ ಮುಂದೇನಾಗುವುದೆಂದೆಲ್ಲಿ. ದಿವಿಜರು ಕವಿದರು ಗಗನದಲ್ಲಿ ಹೂಮಳೆ ಕರೆದರು ಅರುಷದಲ್ಲಿ ದುದುಂಬಿನಾದವ ಮಾಡಿದರು. ಕಾಣದ ಬೆರಗನು ನೋಡಿದರು ಸುತ್ತಲೂ ನೋಡಿದ ಕಿಂದರಿ ಜೋಗಿ ನಡೆದನು ಹೊಳೆಯ ನೀರಿನ ಮೇಲೆ ಸೇರಿದ ಜನರೆಲ್ಲರೂ ಬೆರಗಾಗಿ ಜಯ ಜಯ ಜೋಗಿ ಎಂದರು ಕೂಗಿ ಇಲಿಗಳು ಒಂದರ ಮೇಲೊಂದು ಹಿಂಬಾಲಿಸಿದವು ಜೋಗಿಯನು. ಬುಳುಬುಳು ನೀರೊಳು ಮುಳುಗಿದವೆಲ್ಲ ಹೆಣವಾದಲ್ಲಿಯೇ ತೇಲಿದವು ಎಲ್ಲ ಮುಳುಗಿದುವೆಂದೆನೆ ಅಲ್ಲ ರಾವಣ ನಂದನದ ಮೂಷಿಕ ಗಡವ ದೃಢವಾಗಿ ಈಜುತ ಸೇರಿತು ದಡವ. ಆಗದು ಜನರಿಗೆ ಈ ಪರಿ ನುಡಿಯಿತು ಕಿಂದರಿ ನಾದದ ಅನುಭವವ. ಕಿಂದರಿ ಬಾರಿಸಿದಾಗಲೇ ಎಲ್ಲಿಯೋ ಹೋಳಿಗೆ ವಾಸನೆ ತುಂಬಿದುದು. ಯಾರೋ ಹೋಳಿಗೆ ಮಾಡುವರೆಂದು ಗೂಡನ್ನು ಬಿಟ್ಟೆವು ಹೊರಗಡೆ ಬಂದು. ನೋಡಲು ಅಲ್ವದ ರಾಶಿಯ ಕಂಡೆವು ವಿಧ ವಿಧ ತಿಂಡಿಗಳೆಲ್ಲ ಜೋಗಿಯ ಸುತ್ತಲೂ ಮೆರೆವುದ ನೋಡಿದೆವು. ಬಲಗಡೆ ದೊಡ್ಡ ಮಿಠಾಯಿಯ ರಾಶಿ ಎಡಗಡೆ ಬೆಣ್ಣೆಯ ಮುದ್ದೆಯ ರಾಶಿ ತಲೆಯೊಳು ಸಕ್ಕರೆ ಕೈಯೊಳು ಬೆಲ್ಲ ಬನ್ನಿರಿ ಬನ್ನಿರಿ ಎಂದವು ಎಲ್ಲ. ಹಿಂಬಾಲಿಸಿದೆವು ನಾವುಗಳು ತಿಂಡಿಯ ತಿನ್ನುವ ಛಲದಿಂದ ಕಡೆಗೆಲ್ಲವೂ ಬರಿ ಬಯಲಾಯಿತು ತಿಂಡಿಯೇ ಹರಿಯುವ ಹೊಳೆಯಾಯಿತು. ಜನರೆಲ್ಲರೂ ಮಾಯೆಗೆ ಬೆರುಗಾಗಿ ಜಯ ಜಯ ಜೋಗಿ ಎಂದರು ಕೂಗಿ ಬಿಳಿದಾಯಿತು ಗೌಡನ ಮುಖವೊಂದು ಹಣ ಕೊಡಬೇಕಾಯ್ತಲ್ಲ ಎಂದು. ಕಿಂದರಿ ಜೋಗಿಯು ಹಿಂದಕ್ಕೆ ಬಂದ ಗೌಡನೆ ನಾಣ್ಯಗಳನ್ನು ಕೊಡು ಎಂದ. ಗೌಡನು ನೋಡಿದ ಬೆರಗಾಗಿ 1006 ಎಂದನು ಜೋಗಿ. ಗೌಡನು ನಿಂತನು ತಲೆದೂಗಿ ಕಿಂದರಿ ಜೋಗಿಯೇ ಹೇಳುವೆ ಕೇಳು 1006 ನಾ ಕೊಡಲಾರೆನು. ನೀ ಮಾಡಿದ ಕೆಲಸವು ಹೆಚ್ಚಲ್ಲ ಸುಮ್ಮನೆ ಕಿಂದರಿ ಬಾರಿಸಿದೆ ಹಿಲಿಗಳ ಹೊತ್ತೆಯ ನೀನೇನು. ಅವುಗಳು ತಮ್ಮಷ್ಟಕ್ಕೆ ತಾವೇ ಬಿದ್ದವು ಹೊಳೆಯಲ್ಲಿ ಮುಳುಗಿದವು. ಕೊಡುವೆನು ನೀ ಪಟ್ಟಿಯ ಶ್ರಮಕ್ಕಾಗಿ ಕಾಸೈದಾರನ್ನು ತೆಗೆದುಕೋ ಜೋಗಿ ಪುರಿಗಡಲೆಯ ಕೊಂಡುಕೊ ಹೋಗಿ. ಈ ಪರಿ ನುಡಿಯಲು ಗೌಡನು ಜೋಗಿಯು ಕಂಗಳ ಕೆರಳಿಸುತ್ತಿಂತೆಂದ. ಆಡಿದ ಭಾಷೆಯ ತಪ್ಪುವೆಯ 1006 ಕೊಡದಿರು ನೀನು ಮತ್ತೀ ಕಿಂದರಿ ಬಾರಿಸುವೆ ನಿಮ್ಮ ಹಳ್ಳಿಯ ನಾರಿಸುವೆ. 1006 ಕೊಡುವವರಾದರೂ ಅಪ್ಪನ ಗಂಟೆ ಹೋಗೋ ಜೋಗಿ ನೀ ಮಾಡುವುದೇನನ್ನು ನೋಡುವೆನು ಮಾತಾಡದೆ ತೊಲಗಿಲ್ಲಿಂದ. ಹೆಚ್ಚಿಗೆ ಮಾತೇನಾದರೂ ನುಡಿದರೆ ಕಿಂದರಿಯೊಡೆಸುವೆ ಗಡ್ಡವ ಸುಡಿಸುವೆ ನಿನ್ನೀ ತಲೆಯನ್ನು ಬೋಳಿಸುವೆ. ಕಿಂದರಿ ತಂತಿಯು ಹೊರೆಯುವವರೆಗೂ ಬಾರಿಸು ಬೇಡಂದವರಾರು ಬಲ್ಲೆಯ ನಾನಾರೆಂಬುದನು. ಊರ ಪಟೇಲ ಹಳ್ಳಿಗೆ ಗೌಡ ನಡೆ ಮರು ಮಾತಾಡದಿರು.
ಗೌಡನ ನುಡಿಯನ್ನು ಕೇಳಿದ ಜೋಗಿ ಕಿಂದರಿ ಬಾರಿಸತೊಡಗಿದನು. ನಾದವು ಹಬ್ಬಿತು ಊರೊಳಗೆ, ಕರೆಯಿತು ಊರಿನ ಹುಡುಗರನ್ನೆಲ್ಲ. ಓಡುತ್ತ ಬಂದರು ಬಾಲಕರು, ಕೇಳದೆ ಹಿರಿಯರ ಮಾತುಗಳ. ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಕಿಂದರಿ ಬಾರಿಸಿದನು ಹಿಂಪಾಗಿ. ಟಿಂಗ್ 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 ನಾದವ ಕೇಳಿ ಚಂಗ್ ಚಂಗ್ ನೆಗೆದರು ಬಾಲಕರೋಡಿ. ಕಿಂದರಿ ಜೋಗಿಯು ಹೊರಟನು ಮುಂದೆ, ಬಾಲಕರೆಲ್ಲರೂ ಹರಿದರು ಹಿಂದೆ. ಊರಿನ ಜನರೆಲ್ಲರೂ ಭಯದಿಂದ ಎಂದರು, ಮಕ್ಕಳ ಗೌಡನೆ ಕೊಂದ, ಹಾಳಾದೆವು ಗೌಡನ ದೆಸೆಯಿಂದ. ಗೌಡನು ಕೂಗಿದ ಹೆದರಿಕೆಯಿಂದ, ಜೋಗಿ ಜೋಗಿ ಹಿಂತಿರುಗೆಂದ. ಕಿಂದರಿ ಜೋಗಿಯು ನಡೆದನು ಮುಂದೆ, ಮಕ್ಕಳು ಓಡುತ್ತ ಹೋದರು ಹಿಂದೆ. ಕುಂಟರು ಬರದಿಂದೋಡಿದರು, ಕುರುಡರು ನೋಟವ ನೋಡಿದರು, ಮೂಗರು ಸವಿ ಮಾತಾಡಿದರು, ಕಿವುಡರು ನಾದವ ಕೇಳಿದರು. ಬಾಲರು ಬರದಿಂದೋಡಿದರು, ಜನರೆಲ್ಲ ಗೋಳಾಡಿದರು. ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಮಕ್ಕಳ ಹೊಳೆಯೊಳಗಿಳಿಸುವೆನೆಂದು ಓಡಿದರೆಲ್ಲರೂ ಜೋಗಿಯ ಹಿಂದೆ. ಹೊಳೆಯ ತೀರವ ಜೋಗಿಯು ಸೇರಿ ನೀರೊಳಗಿಳಿಯದೆ ಬಲಗಡೆ ತಿರುಗಿ ಚೌಡಿಯ ಬೆಟ್ಟಕ್ಕಭಿಮುಖವಾದ. ಬರದಿಂಬೇಗನೆ ಮುಂದಕ್ಕೆ ಹೋದ, ಬೆಟ್ಟವನ ನೇರುವುದಿಲ್ಲವೆಂದು ಆರೈಸಿದರಾ ಊರಿನ ಜನರು. ಬೆಟ್ಟದ ಬುಡವನ್ನು ಸೇರಿದ ಜೋಗಿ ನಿಲ್ಲುವನೆಂದೆಲ್ಲ ಬಯಸಿದರು. ಏನಿದು ನಿಂತರು ಜನರೆಲ್ಲ, ಅಯ್ಯೋ ಮಕ್ಕಳೇ ಎಂದೆನುತ ಜೋಗಿಯು ಬಾರಿಸೆ ಕಿಂದರಿಯ. ಬಂಡೆಯ ದವಡೆಯ ನಾಕಳಿಸುತ್ತ ಬಾಯನ್ನು ತೆರೆಯಿತು ಆಗಿರಿಯು. ಜೋಗಿಯು ನುಗ್ಗಿದನದರಲ್ಲಿ, ಹಿಂದೆಯೇ ಹೋದರು ಬಾಲಕರು. ಬೆಟ್ಟವು ಬಾಗಿಲ ಹಾಕಿತು ಬೇಗ, ಹಿಂದಕ್ಕುಳಿದವನೊಬ್ಬನೆ ಕುಂಟ. ಅಲ್ಲಿಗೆ ಬಂದರು ಜನರೋಡಿ, ಕುಂಟನ ಕಂಡರು ಒಂಟಿಯಲಿ. ಕುಂಟನನ್ನುಳಿದವರೆಲ್ಲೆಂದು ಕೇಳಲು ಬೆಟ್ಟವ ತೋರಿದನು. ಕಂಬನಿಗೆರೆದರು ಗೋಳಾಡಿದರು, ಜೋಗಿಯ ಕೂಗುತ ಬಲು ಬೇಡಿದರು. ಬೆಟ್ಟವು ಕೊಟ್ಟಿತು ಮರುದನಿಯ, ಭೂಮಿ ಹಿರಿಯಿತು ಕಂಬನಿಯ. ಉಳಿದ ಕುಂಟನು ಅಳುತ್ತಿಂತೆಂದ, ಅಯ್ಯೋ ಎನಗಿಲ್ಲವರಾನಂದ. ಜೋಗಿಯು ಕಿಂದರಿ ಬಾರಿಸೆ ಕಂಡೆವು ಬಣ್ಣದ ಮನೆಗಳ ಪಟ್ಟಣವ. ಹಣ್ಣುಗಳುದುರಿದ ತೋಟಗಳ, ನಾನಾ ಆಟದ ಸಾಮಾನುಗಳ, ತರತರ ರಾಗದ ಗೊಂಬೆಗಳ, ಮಾತಿಗೆ ಮೀರಿದ ಆನಂದಗಳ, ಕೈಗೆ ಸಿಕ್ಕುವ ಹಕ್ಕಿಗಳ. ಜಿಂಕೆಗಳ ನಾಡಿದುವಲ್ಲಿ, ಮೊಲಗಳು ಕುಳಿತವು ಮೈಮೇಲಲ್ಲಿ. ಅಯ್ಯೋ ಹೋಯಿತೆ ಹಾನಾಕ, ಅಯ್ಯೋ ಬಂದಿತೆ ಈ ಲೋಕ. ಬಂದರು ಎಲ್ಲರೂ ಬೊಮ್ಮನಹಳ್ಳಿಗೆ, ದುಃಖ ಬಂದಿಯೊಳಗೀಜಾಡಿ. ಕಂಬನಿಗೆರೆದರು ಗೋಳಾಡಿ, ಈಗ ಹಳ್ಳಿಯ ಬೀದಿಯಲಾರು ಕಿಂದರಿ ನಾದವನಾಲಿಸರು. ಕಿಂದರಿ ಜೋಗಿಗಳಲ್ಲಿಗೆ ಬಂದರೆ ಬೇಕಾದನ್ನೆಲ್ಲ ನೀಯುವರು. ಭಾಷೆಯ ಕೊಟ್ಟರೆ ಮೂರ್ತಿ ನಾವು ಮೋಸವ ಮಾಡದೆ ಸಲ್ಲಿಸಬೇಕು. ಆದುದರಿಂದ ಮೂರ್ತಿ ಕೇಳು, ಸತ್ಯವನೆಂದು ತ್ಯಜಿಸದೆ ಬಾಳು. ಕುವೆಂಪು. ಧನ್ಯವಾದಗಳು. ಈ ಪದ್ಯ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಥ್ಯಾಂಕ್ ಯು.